ಶ್ರೀಮತಿ ತಾರಾ ಹೆಗಡೆ. ಸಾಹಿತ್ಯಿಕ ಹಿನ್ನೆಲೆಯಿಂದ ಬಂದ ತಾರಾ ಹೆಗಡೆಯವರು ಲೇಖಕಿಯಾಗಿ ಸಂಘಟಕಿಯಾಗಿ ಗುರುತಿಸಿಕೊಂಡವರು. ಗುಚ್ಛ ಹಾಗೂ ಚೆಲ್ಲಿದ ಹೂಗಳು ಎಂಬ ಲಲಿತ ಪ್ರಬಂಧಗಳನ್ನು ಹೊರತಂದಿದ್ದಾರೆ. ಶಿರಸಿಯ ಸನ್ಮತಿ ಸಾಹಿತ್ಯ ಪೀಠದ ಸಂಚಾಲಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮಂಗಳ ವರ್ಗೀಸ್ ಪ್ರಶಸ್ತಿ ಜೊತೆಗೆ ಹಲವಾರು ಗೌರವ ಸನ್ಮಾನಗಳಿಗೆ ಪಾತ್ರರಾಗಿದ್ದಾರೆ. ಸಾಹಿತ್ಯಿಕವಾಗಿ ಸಮಾಜಮುಖಿಯಾಗಿ ಸದಾ ಕ್ರಿಯಾಶೀಲರಾಗಿರುವ ಮಹಿಳೆ. ಈಗ ಇವರು ಕನ್ನಡ ಸಾಹಿತ್ಯ ಲೋಕದ ಹಿರಿಯ ಕಾದಂಬರಿಕಾರ್ತಿಯರಲ್ಲಿ ಒಬ್ಬರಾದ ಶ್ರೀಮತಿ ಗೀತಾ ಕುಲಕರ್ಣಿಯವರ ಸಾಹಿತ್ಯದ ಕುರಿತು ಒಂದಿಷ್ಟು ವಿಚಾರಗಳನ್ನು ಹಂಚಿಕೊಳ್ಳಲಿದ್ದಾರೆ. ಸಾಹಿತ್ಯ ಕ್ಷೇತ್ರದಲ್ಲಿ ಹಿರಿಯ ಕಾದಂಬರಿಕಾರ್ತಿಯರಾದ ಶ್ರೀಮತಿ ಗೀತಾ ಕುಲಕರ್ಣಿಯವರ ಸಾಹಿತ್ಯದ ಕೆಲವು ವಿಚಾರಗಳನ್ನು ತಮ್ಮಿಗೆ ತೆರೆದಿಡುತ್ತಿದ್ದೇನೆ. ಹಿಂದೆ ಮಹಿಳೆಗೆ ಕಾಲ ದೇಶ ಪರಿಸರದ ಕಾರಣದಿಂದಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ಅಷ್ಟೊಂದು ನಿರತರಾಗುವ ಅವಕಾಶ ಅನುಕೂಲ ಇರಲಿಲ್ಲ. ಈಗ ಹಿಂದೆ ಚಿತ್ರದಲ್ಲಿಂದ ಹಲವೇ ಪಟ್ಟು ಅಧಿಕ ಅವಕಾಶಗಳಿವೆ. ಮಹಿಳೆಗೆ ಇಂದು ಸಾಹಿತ್ಯ ಸೂಕ್ತವಾದ ಸಂದರ್ಭವನ್ನು ಒದಗಿಸಿದೆ. ಮಹಿಳೆಗೆ ತನ್ನ ಅಭಿವ್ಯಕ್ತಿಗೆ ಮಾರ್ಗ ಮುಕ್ತವಾಗಿ ತೆರೆದುಕೊಂಡಿದೆ. ಮಹಿಳೆಯ ಬರಹಗಳನ್ನು ಪ್ರಕಟಿಸುವ ಪತ್ರಿಕೆಗಳಿವೆ, ಪ್ರಕಾಶಕರ ಪ್ರೋತ್ಸಾಹವಿದೆ, ಎಲ್ಲಕ್ಕೂ ಮಿಗಿಲಾಗಿ ಓದುಗರ ಪ್ರೇರಣೆ ಇದೆ. ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಅತ್ಯುತ್ತಮ ಕಾದಂಬರಿಯನ್ನು ಕೊಟ್ಟವರು ಹಲವಾರು ಮಹಿಳೆಯರಿದ್ದಾರೆ. ತ್ರಿವೇಣಿ, ಅನುಪಮಾ ನಿರಂಜನ್, ಎಂ ಕೆ ಇಂದಿರ, ಗೀತಾ ನಾಗಭೂಷಣ್, ವೀಣಾ ಶಾಂತೇಶ್ವರ್ ಇತ್ಯಾದಿ ಲೇಖಕಿಯರ ಕೊಡುಗೆ ಕನ್ನಡ ಕಾದಂಬರಿ ಕ್ಷೇತ್ರಕ್ಕೆ ಅಮೋಘವಾಗಿದೆ ಎನ್ನಬಹುದು. ಹಾಗೆ ಗೀತಾ ಕುಲಕರ್ಣಿಯವರ ಕಾದಂಬರಿಗಳ ಸಂಖ್ಯೆ ಕಡಿಮೆ ಇದ್ದರೂ ಅವರ ಕೊಡುಗೆ ಕನ್ನಡ ಕಾದಂಬರಿ ಕ್ಷೇತ್ರಕ್ಕೆ ಕಡಿಮೆ ಇಲ್ಲ ಎಂಬುದು ನನ್ನ ಅಭಿಮಾನ. ಗೀತಾ ಕುಲಕರ್ಣಿ ಮೂಲತಃ ಮಂಗಳೂರಿನವರು. 1927ರಲ್ಲಿ ಜನರ ಬಂಟ ಜನಾಂಗಕ್ಕೆ ಸೇರಿದವರು. ಶೇಖೋ ಕುಲಕರ್ಣಿ ಕೂಡ ಸಾಹಿತ್ಯ ಆಸಕ್ತರು, ಜೊತೆಗೆ ಸಾಹಿತ್ಯ ಪರಿಚಯಗಳು. ಈ ನಂಬಿಕೆಗೆ ನಾಲ್ಕು ಜನ ಮಕ್ಕಳು, ಮಗ ರವೀಂದ್ರ ಹಾಗೂ ಮೂವರು ಹೆಣ್ಣು ಮಕ್ಕಳು. ಇವರ ರಂಜನಾಥ್ ಕುಲಕರ್ಣಿ ಕೂಡ ಒಳ್ಳೆಯ ವಾಗ್ಮಿಯಾಗಿ ಲೇಖಕಿಯಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಗುರುತಿಸಿಕೊಂಡವರು. ಮಕ್ಕಳ ಓದು, ವಿದ್ಯಾಭ್ಯಾಸ, ಮದುವೆ ಮುಂತಾದವುಗಳ ಜವಾಬ್ದಾರಿಯನ್ನು ಅನೇಕ ಕಾದಂಬರಿಗಳನ್ನು ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದವರು. ಗೀತಾ ಕುಲಕರ್ಣಿಯವರು ಭಾರತೀಯ ಜ್ಞಾನಪೀಠ ಪುರಸ್ಕೃತರಾದ ಡಾಕ್ಟರ್ ಶಿವರಾಮ ಕಾರಂತರ ಸಮೀಪದ ಸಂಬಂಧಿಯಾಗಿದ್ದು ಇವರಿಗೆ ಸಾಹಿತ್ಯಿಕ ಹಿನ್ನೆಲೆ ಬಂದವರಿಗಿಂತ ಇತ್ತೆಂದೇ ಹೇಳಬಹುದು. ಗೀತಾ ಕುಲಕರ್ಣಿಯವರ ಕಾದಂಬರಿಗಳು ಕಂಬನಿ ಬರೆಸಿದ ಕೈ, ಸ್ವಪ್ನ ಮುಗಿಲು, ಶೋಭ, ದೀಪ ಮೆಚ್ಚಿತು, ಸಂಬಂಧ, ನೂಲಯಿನಿ ಹಾಗೂ ಗರ್ಭ ಅಲ್ಲದೆ ನೇಂದ್ರ ಗುಬ್ಬಜ್ಜಿ ಎಂಬ ಮಕ್ಕಳ ಕಾದಂಬರಿ ಇವು ಗೀತಾ ಕುಲಕರ್ಣಿಯವರು ಸಾಹಿತ್ಯ ಕ್ಷೇತ್ರಕ್ಕೆ ಕೊಟ್ಟ ಕೊಡುಗೆಗಳು. ಕಂಪನಿ ಬಯಸಿದ ಕೈ, ಇದು ಪ್ರೇಮ ಕಾದಂಬರಿ. ಸುಧಾ ಭಾರಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಪ್ರಕಟವಾಗಿ ನಂತರ ಪುಸ್ತಕ ರೂಪದಲ್ಲಿ ಪ್ರಕಟವಾದ ಕಾದಂಬರಿ. ಮೂರು ಕುಟುಂಬಗಳು ಒಂದೇ ಕುಟುಂಬದಲ್ಲಿ ಬದುಕಿ ಮಾಡಿದ ಕಥೆ. ಅನುಪಮ ಅಂತಃಕರಣ ಪಾತ್ರಗಳ ಹೃದಯಸ್ಪರ್ಶಿ ಘಟನೆಗಳ ಚಿತ್ರಣ ಈ ಕಾದಂಬರಿಯಲ್ಲಿದೆ. ಉದ್ಯೋಗಿಯಾಗಿ ನಿವೃತ್ತರಾಗಿರುವ ನಾಗೇಶ ರಾಯರು ಶಾರದಮ್ಮನವರಿಗೆ ಇಬ್ಬರು ಗಂಡು ಮಕ್ಕಳು. ಹಿರಿಯವ ಸತೀಶಂಕರ, ವೃತ್ತಿಯಲ್ಲಿ ವೈದ್ಯ, ಹಿರಿಯವ ಪ್ರಭಾಶಂಕರ ಉತ್ತಮ ಕ್ರೀಡಾಪಟು. ಸತೀಶಂಕರ ಹೆಂಡತಿ ಮಾಲತಿ ಸಹನಶೀಲೆ, ಸದ್ಗುರು, ಸುಂದರಿ, ಕಾದಂಬರಿ ಕಥಾಗಳಿ. ಅವರ ತಂದೆ ಶ್ರೀಧರ ರಾಯರು ಶಾರದಮ್ಮನವರ ಅಣ್ಣ. ಮಾಲತಿ ಚಿಕ್ಕಂದಿನಲ್ಲಿ ತಾಯಿಯನ್ನು ಕಳೆದುಕೊಂಡಿದ್ದರಿಂದ ಶಾರದಮ್ಮನವರ ಆರೈಕೆಯಲ್ಲಿ ಬೆಳೆದವರು. ಮಾಲತಿಯ ಅಣ್ಣ ವಿಶ್ವನಾಥ ರಾಯರಲ್ಲಿ ಶಾಲಿನಿ. ಮಾಲತಿ ಮತ್ತು ಶಾಲಿನಿ ಕಾಸಪ್ಪ ಅಗತ್ಯದಲ್ಲಿದ್ದು ಅಮ್ಮನಿಲ್ಲದ ಮಾಲತಿಯನ್ನು ತಾಯಿಯಂತೆ ಕಾಪಾಡಿದವಳು. ಹೀಗೆ ಹಲವಾರು ಪಾತ್ರಗಳನ್ನು ಸೃಷ್ಟಿಸಿ ಒಂದು ಗೌರವಿಕ ಬದುಕಿನ ಸುತ್ತ ಹೆಣ್ಣು ಸುತ್ತ
ತಿಳಿದು ಕಾವಿಂದ ಸಿದ್ಧ ಕರೆ ಮೆಚ್ಚತಕ್ಕದ್ದು. ಕಾವಿಯಲ್ಲಿ ಭಾರತೀಯ ಸ್ನೇಹಿತರಿಗೆ ಇಂದುಮತಿಯ ಪಾತ್ರವು ವಿಶೇಷ ಮಹತ್ವ ಪಡೆಯುತ್ತದೆ. ಇಂದುಮತಿಯ ತಾಯಿ ಶಂಕರವು ಕಷ್ಟ ಕಂಡು ದಣಿದ ಜೀವ. ಇಂದುಮತಿಯನ್ನು ವಿಶೇಷ ವ್ಯಕ್ತಿತ್ವ, ಸದಾ ಸೇವಾ ನಿರತೆ ಹಾಗೂ ಅನುಪಾಡಿದೆ. ಭಾರತೀಯರಿಗೂ ಇಂದುಮತಿಯವರಿಗೂ ಕುಟುಂಬ ಸ್ನೇಹ ಗಾಢವಾಗಿರುತ್ತದೆ. ಮನೆಯ ಯಜಮಾನ ನಾಗೇಶ್ವರಾಯನ್ನು ತಿಳಿದುಕೊಂಡಾಗ ಜವಾಬ್ದಾರಿಯೆಲ್ಲ ಸತೀಶ ಕರುಣಾಕ್ಷಿಗಳಿಗೆ ಬೀಳುತ್ತದೆ. ಅಕಸ್ಮಾತ್ತಾಗಿ ಶಾಲೆಯ ಮರಣ ಸಂಭವಿಸುವುದು ಮತ್ತು ವಿಶ್ವನಾಥನ ಮಗ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾದ ಘಟನೆ ಕಥೆಗೆ ಒಂದು ತಿರುವು ನೀಡುತ್ತದೆ. ಸ್ಥಿತಜ್ಞರಾದ ಸಿಂಗರರಾಯರು ಕಾಶಿ ಯಾತ್ರೆಗೆ ಹೋಗುವುದು ಮಾನವೀಯ ಮಾನಸಿಕತ್ವದ ವಿಶ್ವನಾಥನ ಬಂಧನ ಇತ್ಯಾದಿ ಚಿತ್ರಣಗಳ ಮೂಲಕ ಕಥೆಯನ್ನು ಹೆಣೆಯುವ ಕಲೆಯನ್ನು ಸಿತಾರರು ಇಲ್ಲಿ ತೋರಿಸಿದ್ದಾರೆ. ಮದುವೆಯನ್ನೇ ನಿರಾಕರಿಸುತ್ತಿದ್ದ ಇಂದುಮತಿ ವಿಶ್ವನಾಥನ ಮಗನ ಆರೈಕೆ ಮಾಡುತ್ತಲೇ ವಿಶ್ವನಾಥನೊಂದಿಗೆ ಮದುವೆಗೆ ಹೋಗುತ್ತಾಳೆ. ಇಡೀ ಕಾದಂಬರಿಯ ತುಂಬ ಸತೀಶಂಕರ ಹಾಗೂ ಮಾಲತಿಯರ ಸರಸ ವಿರಸ, ಪ್ರವಾಸಕರಣ ಕೀಟನೆಗಳು, ಇಂದುಮತಿಯ ಶಾಲಾ ಜೀವನ ಮುಂತಾದವುಗಳ ವರ್ಣನೆ ಸಾಕಷ್ಟಿದೆ ಈ ಕಾದಂಬರಿಯಲ್ಲಿ. ಕಾದಂಬರಿ ಕೊನೆಯಲ್ಲಿ ಸುಖಾಂತ್ಯದಲ್ಲಿ ಅಂತ್ಯಗೊಳ್ಳುತ್ತದೆ. ಎರಡನೆಯ ಕಾದಂಬರಿ ಸ್ವಪ್ನ ಮಂದಿರ. ಈ ಕಾದಂಬರಿಯ ಕಥಾನಾಯಕಿ ವಿಧವೆ ತರುಣಿ, ಅವಳ ಹೆಣ್ಣು ಮಗು ಕೈಕೂಸು, ಇವಳ ಹಾಡು ಗೋರಿನ ಸಂತೆ. ಮಗಳನ್ನು ಕಾಳಜಿಯಿಂದ ಬೆಳೆಸಿದರೂ ತನಗಿಂತ ಎರಡು ಪಟ್ಟು ವಯಸ್ಸಾದ ಸೀಮಂತನನ್ನು ಮದುವೆಯಾಗಿ ಹೋಗುತ್ತಾಳೆ. ಮೊದಲು ತನ್ನಲ್ಲಿ ಮೆಚ್ಚಿಗೊಂಡು ಮಗುವನ್ನು ದೂರ ತಳ್ಳಿದ ಈಕೆ ಮಗಳ ಮದುವೆಯ ನಂತರ ಒಂಟಿಯಾಗಿ ಉಳಿಯಲಿಕ್ಕಾದರೆ ಅವನಲ್ಲಿ ಮದುವೆಯಾಗುತ್ತಾಳೆ. ಇಲ್ಲಿ ಗಂಡಿನ ಗರ್ಭ ಹೆಣ್ಣಿನ ಅಸಹಾಯಕತೆ ಕಂಡುಬಂದರೂ ಆಸರೆ ಪಡೆಯುವಲ್ಲಿ ಇಬ್ಬರು ಯಶಸ್ವಿಯಾಗುತ್ತಾರೆ ಎನ್ನಬಹುದು. ಮೂರನೆಯ ಕಾದಂಬರಿ ಶೋಭನ. ಇದರಲ್ಲಿ ಹೆಣ್ಣಿನ ಸಮಸ್ಯೆಯ ಇನ್ನೊಂದು ಮುಖವನ್ನು ಅನಾವರಣಗೊಳಿಸಲು ಲೇಖಕಿ ಪ್ರಯತ್ನಿಸಿದ್ದಾರೆ. ನಾಯಕಿ ಶೋಭನ ತಾಳು ಪ್ರೀತಿಯಿಂದ ಚಿಕ್ಕ ವಯಸ್ಸಿನಲ್ಲಿಯೇ ವಂಚಿತರಾಗುತ್ತಾಳೆ. ತನ್ನ ಸೋದರತೆಯ ಮಗನಲ್ಲಿ ಅನುರಕ್ತರಾಗಿ ಬದುಕಿನ ತನ್ನ ಕೊರತೆಯನ್ನು ತುಂಬಿಕೊಳ್ಳಲು ಪ್ರಯತ್ನ ಮಾಡಿದಾಗ ಸೋದರತೆ ಅತ್ತೆಯಾಗಿ ಪ್ರತಿಭಟಿಸುತ್ತಾಳೆ. ಏನೇ ಆದರೂ ತನ್ನ ಮನ ಪ್ರೀತಿಯಲ್ಲಿ ಎಲ್ಲವನ್ನೂ ಮರೆಯಬೇಕೆನ್ನುವ ಕಲೆ ಪತಿ ದೂರದ ದಿಲ್ಲಿಗೆ ಪ್ರಯಾಣಿಸುವ ಪ್ರಸಂಗ ಬರುತ್ತದೆ. ತನ್ನ ಇಬ್ಬರು ಮಕ್ಕಳೊಂದಿಗೆ ದಿಲ್ಲಿಗೆ ಅತ್ತೆ ಮುಂದೆ ಕೆಲಕಾಲಗಳು ಶೋಭನ ಅತ್ತೆ ನಾದಿನಿಯ ಸೌಜನ್ಯಕ್ಕೆ ತುತ್ತಾಗಿ ತತ್ತರಿಸುತ್ತಾಳೆ. ಬಂದ ಕಷ್ಟಗಳನ್ನು ಪತಿಯಿಂದ ದೂರವಿಟ್ಟು ತಾನೊಬ್ಬಳೇ ಅನುಭವಿಸುತ್ತಾಳೆ. ಶೋಭನ ಕಷ್ಟ ಇಷ್ಟಕ್ಕೆ ನಿಲ್ಲದೆ ಅತ್ತೆ ಅವರಿಗೆ ಹುಚ್ಚಿ ಎನ್ನುವ ಮನೆಪಟ್ಟಿ ಕುಟ್ಟಿ ಕಟ್ಟಿ ಹುಚ್ಚಿಗೆ ಕಳಿಸುತ್ತಾಳೆ. ಒಂದು ಹೆಣ್ಣು ಇನ್ನೊಂದು ಹೆಣ್ಣನ್ನು ಇಷ್ಟೊಂದು ಕೂಲಿಯಾಗಿ ನೋಡಿಕೊಳ್ಳಬಹುದೇ ಎನಿಸಿದರು. ಇಂಥ ಅನೇಕ ಚಿತ್ರಗಳನ್ನು ಸುತ್ತಲಿನ ಸಮಾಜದಲ್ಲಿ ನಾವು ಕಾಣುವಾಗ ಇದು ಸುಳ್ಳಲ್ಲ ಎಂದು ಬರಬೇಕಾಗುತ್ತದೆ. ನಾಲ್ಕನೆಯ ಕಾದಂಬರಿ ನೂಲೇ. ಈ ಕಾದಂಬರಿಯ ಕಥಾವಸ್ತು ಅತ್ಯಂತ ಸಾಮಾನ್ಯ ಕುಟುಂಬಗಳಿಗೆ ಸಂಬಂಧಪಟ್ಟಿದ್ದಾದರೂ ಕಥೆಯನ್ನು ಬೆಳೆಸಿಕೊಂಡು ಹೋಗುವ ರೀತಿ ಶ್ಲಾಘನೀಯ. ಇಲ್ಲಿ ಮುಖ್ಯವಾಗಿ ಎರಡು ಕುಟುಂಬಗಳ ಚಿತ್ರಣವಿದೆ. ಒಂದು ಶಿವಣ್ಣ ಮತ್ತು ಜಾನಕಿ ಕುಟುಂಬ. ಅವರಿಗೆ ಮಕ್ಕಳಿಲ್ಲ. ಶಿವಣ್ಣ ಮಾಧ್ಯಮಿಕ ಶಾಲೆಯ ಮುಖ್ಯ ಉಪಾಧ್ಯಾಯಕರು. ಜಾನಕಿ ಉತ್ತಮ ಗ್ರಹಿಣಿ. ಇವರದು ಅನ್ಯೋನ್ಯ ದಾಂಪತ್ಯ. ಮಕ್ಕಳಿಲ್ಲದ ಪರವನ್ನು ಎಲ್ಲೂ ಬೆಂಬಲಿಸುವುದಿಲ್ಲ. ಅವರ ಮನೆ ಎದುರಿಗೆ ಒಂದು ಡಾಕ್ಟರ್ಗಳ ಕುಟುಂಬ. ಅವರ ಹೆಣ್ಣು ಮಗಳು ಮೃದುಲಿ. ಎರಡೂ ಕುಟುಂಬಗಳ ಮಧ್ಯೆ ಕೊಂಡಿಯಾಗಿರುತ್ತಾರೆ. ಶಿವಣ್ಣ ಮಾಸ್ತರ್ ಮೃದುಲಿಗೆ ಪಾಠ ಮಾಡಲು ಪ್ರಾರಂಭಿಸಿದಾಗ ಓದು ಬರಹದಲ್ಲಿ ಅವರಿಗೆ ಆಸಕ್ತಿ ಉಂಟಾಗುತ್ತದೆ. ಅಲ್ಲಿಯವರೆಗೆ ಡಾಕ್ಟರ್ ಕುಟುಂಬದವರಿಗೆ ಅವಳ ಓದು ಬರಹ ಮತ್ತು ಸಮಸ್ಯೆಯಾಗಿರುತ್ತದೆ. ಶಿವಣ್ಣ ಮಾಸ್ತರರು ತಂತ್ರ ಬಳಸಿ ಪಾಠ ಮಾಡಿ ಮೃದುಲಿಯ ಮನಸ್ಸನ್ನು ಗೆಲ್ಲುತ್ತಾರೆ. ಎರಡು ಕುಟುಂಬಗಳ ಸಂಬಂಧ ಮತ್ತಷ್ಟು ಗಟ್ಟಿಗೊಳ್ಳುತ್ತದೆ. ಎದುರಲ್ಲಿ ಡಾಕ್ಟರ್ ಸ್ನೇಹಿತರೊಂದಿಗೆ ಸದಾ ಪಾರ್ಟಿ ಕ್ಲಬ್ ಎನ್ನುವ ಆಧುನಿಕ ವ್ಯಕ್ತಿಯಾದರೆ ಅವರ ಹೆಂಡತಿ ನಂದಿನಿ ಅಪ್ಪಟ ಗ್ರಹಿಣಿ. ಆಗಾಗ ವಿರಸದ ಮಾತುಗಳು ನಡೆಯುತ್ತಿದ್ದು ಬದುಕಿನಲ್ಲಿ ಮುಂದುವರಿಯುತ್ತಿರುತ್ತಾರೆ. ಅಕಸ್ಮಾತ್ ಆಗಿ ನಡೆದ ಎರಡು ಘಟನೆಗಳು ಕಥೆಗೆ ತಿರುವು ಕೊಡುತ್ತವೆ. ಶಿವಣ್ಣನ ಶಾಲೆಯ ಶಿಕ್ಷಕ ರಾಮನಾಥ ಒಂದು ರೀತಿಯಲ್ಲಿ ಅನೈತಿಕ ವ್ಯಕ್ತಿ. ಒಂದು ಸಲ ವಿದ್ಯಾರ್ಥಿಗಳೊಂದಿಗೆ ಪ್ರವಾಸ ಹೋದಾಗ ರಾಮನಾಥ
ಶಿವಣ್ಣನವರ ಬಗ್ಗೆ ಅಪಪ್ರಚಾರ ಮಾಡುತ್ತಾರೆ. ನಂದಿನಿ ಶಿವಣ್ಣನವರ ಹೆಸರು ಜೋಡಿಸಿ ಜಾನಕಿ ಹೆಸರಿಗೆ ಒಂದು ಅನಾಮಧೇಯ ಪತ್ರ ಬರೆಯುತ್ತಾರೆ. ಅಲ್ಲಿ ಶಿವಣ್ಣ ಎರಡು ಸೀರೆಗಳನ್ನು ತಂದು ನಿನ್ನೊಂದು ಇನ್ನೊಂದು ನಂದಿನಿಗೆ ಇದ್ದಾಗ ಸ್ತ್ರೀ ಸಹಜವಾದ ಕೋಪದಿಂದ ಜಾನಕಿ ನಲುಗುತ್ತಾಳೆ. ಆದರೆ ಶಿವಣ್ಣ ನಂದಿನಿ ತನಗೆ ಜಾತಿ ಕಟ್ಟಿ ಅಣ್ಣನೆಂದು ಕರೆದಿರುವ ವಿಷಯವನ್ನು ಹೇಳಿದಾಗ ಜಾನಕಿಗೆ ಪಶ್ಚಾತ್ತಾಪವಾಗುತ್ತದೆ. ಪತ್ರ ತಂದ ಬಂಧನ ಬಗೆಯಲು ವಾತಾವರಣ ತೀರಾಗುತ್ತದೆ. ಇನ್ನೊಂದು ಘಟನೆ, ಒಂದು ರಾತ್ರಿ ಜಾನಕಿ ತಲೆನೋವೆಂದು ಒದ್ದಾಡಿ ಬೇರೆಯವರಿಜಿಯಿಂದ ಸಾಯುತ್ತಾರೆ. ಅತಿ ದುಃಖದಲ್ಲಿ ಶಿವಣ್ಣ ಕಾಣೆಯಾಗುತ್ತಾರೆ. ಜಾನಕಿಯ ತಮ್ಮನ ಮುಖಾಂತರ ಎರಡೂ ಕುಟುಂಬಗಳ ಸಂಬಂಧಗಳು ಮುಂದುವರಿಯುತ್ತಿರುತ್ತವೆ. ಈ ಮಧ್ಯೆ ಮುಂದುವೆಯ ಮದುವೆಯಾಗುತ್ತದೆ. ತನಗಿಷ್ಟವಿಲ್ಲದ ಶ್ರೀಮಂತ ಗುಣನೊಂದಿಗೆ ತಂದೆಯ ಒತ್ತಾಯದಿಂದ ನಡೆದ ಮದುವೆ. ನಂತರದಲ್ಲಿ ಹೆಣ್ಣು ಮಗುವಿಗೆ ಜನ್ಮ ನೀಡಿ ಮಗುವನ್ನು ತಂದೆ ತಾಯಿಗಳಿಗೆ ಒಪ್ಪಿಸಿ ಸಾಯುತ್ತಾರೆ. ದೇಶಾಂತರ ಕರ್ಕು ಹೋಗಿದ್ದ ಶಿವಣ್ಣ ಕೆಲ ದಿನಗಳಲ್ಲಿ ಆಗಮಿಸುತ್ತಾರೆ. ಮೃದುಳೆಯ ಪ್ರೀತಿ ಎಂಬ ಮಗುವಿನಲ್ಲಿ ಮೃದುಳೆಯನ್ನು ಕಾಣುತ್ತಾರೆ. ಡಾಕ್ಟರ್ ಮಾನಸಿಕವಾಗಿ ಅಸ್ವಸ್ಥಗೊಳ್ಳುತ್ತಾರೆ. ನಂದಿನಿಯ ಹಾಲು ಹೊರದಾಗಿ ಬೀಳುತ್ತದೆ. ನೂರ ಏಳಿನಾಗಿ ಮೃದುಳೆಯ ಪಾತ್ರ ಕಾದಂಬರಿಗೆ ಜೀವ ತುಂಬಿದೆ ಎನ್ನಬಹುದು. ಗೀತಾ ಕುಲಕರ್ಣಿಯವರಿಗೆ ಇದು ಅತ್ಯಂತ ತೃಪ್ತಿಗೊಂಡ ಕಾದಂಬರಿ. ನೀತಿ ಕುಂಭಿ ಮಕ್ಕಳ ಕಾದಂಬರಿ. ಮಕ್ಕಳ ಮನಸ್ಸು, ಅವರ ಕುತೂಹಲ, ಆತುರ, ಸಾಹಸ, ಒಂದು ಕ್ಷಣ ಸುಮ್ಮನಿರಲಾಗದ ಸ್ವಭಾವ, ಇವೆಲ್ಲ ಗುಣಗಳಿಂದ ರೂಪಿತವಾಗಿದ್ದು ಈ ಕಾದಂಬರಿ. ಚಿಕ್ಕಂದಿನಲ್ಲಿ ಅಜ್ಜಿ ಕೇಳಿದ ಕಥೆಗಳೇ ಗೀತಾ ಅವರಿಗೆ ಈ ಕಾದಂಬರಿಯನ್ನು ಬರೆಯಲು ಪ್ರೇರಣೆಯಾಗಿದೆ. ಕಾದಂಬರಿಯಲ್ಲಿ ಬರುವ ಪಾತ್ರವನ್ನು ಗುಬ್ಬಚ್ಚಿ ಹೋಲಿಸಿದ್ದಾರೆ. ಗುಬ್ಬಚ್ಚಿ ಹಾಗೂ ಕುತೂಹಲ ಒಂದಕ್ಕೊಂದು ತೀರಾ ಹತ್ತಿರದ ಸಾಮ್ಯವೆಂಬುದು ಗೀತಾ ಅವರ ಅಭಿಮತ. ಕಾದಂಬರಿಯ ಕಥಾವಸ್ತು ಗೀತಾ ಮತ್ತು ರಾಜು ಅಣ್ಣದಾಗಿದೆ. ಗೀತಾ ಎಂದರೆ ತಾಯಿಯೇ ಪ್ರತಿ ಮುಂದು. ತಂದೆ ಗಂಭೀರ ಪ್ರವೃತ್ತಿಯವರಾದ್ದರಿಂದ ಕುಟುಂಬದವರು ಅವರೊಂದಿಗೆ ಬಯಲಿದ್ದಿರುತ್ತಾರೆ. ಮನೆಯಲ್ಲಿ ಹಿರಿಯವರಾಗಿ ಅಜ್ಜಿ ಇರುತ್ತಾರೆ. ಅಜ್ಜಿಗೆ ರಾಜು ಎಂದರೆ ಎಲ್ಲಿಲ್ಲದ ಪ್ರೀತಿ. ಮನೆಯಲ್ಲಿ ಪುಂಜವನ್ನು ಸಾಕಿರುತ್ತಾರೆ. ರಾಜು ತಂದೆಗೆ ಕೋಳಿ ಅಂಕವನ್ನಾಡುವ ಚಟವಿರುತ್ತದೆ. ಮಗನ ರಾಜುವಿಗೆ ಗುಂಜ ಎಂದರೆ ರಾಜುವಿಗೆ ಜೀವ. ಮಗನ ಆಸ್ತಿಯಿಂದ ತಂದೆ ದೊಡ್ಡದಾದ ಗುಂಜವನ್ನು ರಾಜುವಿಗಾಗಿ ತರುತ್ತಾರೆ. ಗೆಳೆಯರ ಸೇರಿ ಅದಕ್ಕೆ ಕೆಂಪೆ ಗುಂಜ ಅಂತ ಹೆಸರಿಡುತ್ತಾರೆ. ತನ್ನ ಪ್ರೀತಿಯ ಕೆಂಪೆ ಗುಂಜವನ್ನು ತಂದೆ ಕೋಳಿ ಅಂತಕ್ಕೆ ಬಂದಾಗ ರಾಜು ಎಲ್ಲಿ ಕಳೆದುಕೊಳ್ಳುತ್ತೇನೆ ಎಂದು ಹೊರಡುತ್ತಾನೆ. ಅಜ್ಜಿಯಲ್ಲಿ ಕೋಳಿ ಬಿಡುತ್ತಾನೆ. ಅಷ್ಟು ಅಜ್ಜಿ ಹೆದರಿ ಜ್ವರವನ್ನು ತೆರಳುತ್ತಾನೆ. ಅಜ್ಜಿಯ ಸಹಾಯ ಸಮಾಧಾನದಿಂದ ಕಷ್ಟವನ್ನು ಪಡೆಯುವ ಮನಸ್ಸಿನ ನನಗೆ ಹರಕೆ ಹೇಳಿಕೊಳ್ಳುತ್ತಾನೆ. ಇಲ್ಲಿ ಗೀತಾವರು ದಕ್ಷಿಣ ಕನ್ನಡದ ಎರಡು ಸಂಪ್ರದಾಯಗಳನ್ನು ಪರಿಚಯಿಸುತ್ತಾರೆ. ಒಂದು ಕೋಳಿ ಅಂಕ, ಮತ್ತೊಂದು ಭೂತಕ್ಕೆ ಮಾಡಿಸುವ ಪೂಜೆ ಕೋಲಂಕ. ಕೋಳಿ ಅಂಕಕ್ಕೆ ಬಂದ ಕೆಂಪಿ ಹುಂಜ ಎದ್ದು ಬಂದಾಗ ರಾಜು ಖುಷಿಯಿಂದ ಕೊಂಡಾಡುತ್ತಾನೆ. ಹಾಗೆ ಪೆಟ್ಟು ತಗಲಿ ಹೊಲಿಗೆ ಹಾಕಿದ್ದು ನೋಡಿ ತೀವ್ರವಾಗಿ ಬೋಧಿಸುತ್ತಾರೆ. ಕೋಳಿಗೆ ಯಕ್ಷಗಾನ ನೀಡಿದವರು ಬಂದಾಗ ರಾಜು ಮತ್ತು ಗೆಳೆಯರು ಯಕ್ಷಗಾನ ನೋಡುವ ಆಗಕ್ಕಿಂತ ಹೆಚ್ಚಾಗಿ ಚೌಕಿ ಮನೆಗೆ ಹೋಗಿ ದೇಶದಲ್ಲಿ ಅದನ್ನು ನೋಡಬೇಕೆಂಬ ಕುತೂಹಲದಿಂದ ನೋಡುತ್ತಾರೆ. ಅದೇ ರೀತಿ ಬೊಂಬೆ ಆಟದವರು ಬಂದು ರಾಜುವಿನ ಮನೆಗೆ ಉಳಿದಾಗ ರಾಜು ಸಂಗಡಿಗರಿಂದ ರತ್ತಿದೇವಿ ಎಂಬ ಸುಂದರ ಬೊಂಬೆಯನ್ನು ಬಂದು ಅಜ್ಜಿಯ ಬೆಟ್ಟಿಗೆ ಇರಿಸಿ ಸಿಕ್ಕಿಬಿಟ್ಟು ಜಯಪಡಿಸುತ್ತಾರೆ. ಮಕ್ಕಳ ಸಹಜ ಕೀಟಲೆಗಳು, ದಾಂಧಲೆಗಳು ಇಲ್ಲಿ ಚೆನ್ನಾಗಿ ಚಿತ್ರಿತವಾಗಿದೆ. ಹಲವಾರು ದಿನಗಳ ನಂತರ ಮತ್ತೆ ಕೋಳಿಯಂತ ಏರ್ಪಟ್ಟು ಕೆಂಪಿ ಹುಂಜ ಸ್ಪರ್ಧೆಗೆ ಹೋಗುವುದೆಂದು ತಿಳಿದು ರಾಜು ಗದ್ದಲಾಗುತ್ತಾರೆ. ಹುಂಜವನ್ನು ಹೇಗಾದರೂ ಮಾಡಿ ಉಳಿಸಿಕೊಳ್ಳಲೇಬೇಕೆಂಬ ನಿರ್ಧಾರದಿಂದ ಒಂದು ಉಪಾಯ ಹುಡುತ್ತಾನೆ. ಮನೆಯ ಆಳು ಅಂತೋನಿಯ ಸಹಾಯದಿಂದ ಅದು ಕರಗತವಾಗುತ್ತದೆ. ಗುಟ್ಟಾಗಿ ಅಂತೋನಿಗೆ ಕೆಂಪಿ ಹುಂಜದ ಕಾಲಿನ ಬೆಳೆಗಳನ್ನು ಕತ್ತರಿಸಲು ಹೇಳುತ್ತಾರೆ. ಕೋಳಿ ಹಂಗಕ್ಕೆ ಕೆಂಪಿ ಹುಂಜ ಹೋಗುವುದು ರದ್ದಾಗುತ್ತದೆ. ರಾಜು ಖುಷಿಯಿಂದ ಕುಣಿದಾಡುತ್ತಾನೆ. ಹಾಗೆ ಇವರ ದೀಪ ಮೆಚ್ಚಿತು ಕಾದಂಬರಿ ಧಾರವಾಡ ಆಕಾಶವಾಣಿಯಲ್ಲಿ ಧಾರಾವಾಹಿಯಾಗಿ ಪ್ರಸಾರಗೊಂಡಿದ್ದು ಆಕಾಶವಾಣಿಯ ಇತಿಹಾಸದಲ್ಲೇ ದಾಖಲೆ ನಿರ್ಮಿಸಿ ಅಪಾರ ಜನಪ್ರಿಯಗೊಳಿಸಿದ ಕಾದಂಬರಿ. ಈ ಕಾದಂಬರಿ ಹೆಣ್ಣಿನ ಮನಸ್ಸಿನ ಒಳಗೆ
ಶೈಲಿಯಲ್ಲಿ ಹೇಳಿದಾಗಿದ್ದು, ಗೀತಾಳವರು ತಮ್ಮೆಲ್ಲ ಪ್ರೀತಿಯನ್ನು ದಾರೆಯಲ್ಲಿ ಸೃಷ್ಟಿಸಿದ ಕಾರಣ ನಿಜ ಜೀವನಕ್ಕೆ ಸಮೀಪ ಎನಿಸುವ ಪಾತ್ರಗಳ ಚಿತ್ರಣದಿರುವ ಈ ಕಥೆಯಲ್ಲಿ ಬದುಕಿನ ಸಂಕೀರ್ಣತೆಯ ತಂದುವಿನಲ್ಲಿ ಪಾತ್ರಗಳು ಒಂದೊಂದು ದುರಂತದಲ್ಲಿ ಸಿಕ್ಕು ತಲ್ಲಣಗೊಂಡು ಪರಿಹಾರ ಕಂಡುಕೊಳ್ಳುವ ಕಥಾವಸ್ತುವಿನ ಅದರ ಕಾದಂಬರಿ ಎಂಬುದು ತಿಳಿದುಬರುತ್ತದೆ. ಒಟ್ಟಿನಲ್ಲಿ ಗೀತಾ ಕುಲಕರ್ಣಿಯವರು ಕುಟುಂಬ ಕಾಳಜಿ ಇರುವ ದೇವರಿಗೆ ಗಂಡ ಹೆಸರಿಸಿ ತಂದೆ ತಾಯಿ ಮಕ್ಕಳ ಸಂಬಂಧ ಅಕ್ಕ ಅಣ್ಣ ತಂಗಿ ಸಂಬಂಧಗಳನ್ನು ಮುಖ್ಯವಾಗಿ ಗಮನಿಸುತ್ತಾರೆ. ಯಾವ ಶಿಬಿರ ಹೆಣ್ಣು ಹೆಂಡತಿ ಇವರಿಗೆ ಆದರ್ಶ ಮಾನವೀಯ ಪ್ರೀತಿಯ ಅಭಿವ್ಯಕ್ತಿಯಲ್ಲಿರುವ ತೊಡಕುಗಳು ಅವರಿಗೆ ಕಾಣುತ್ತವೆ. ಭಾಷೆ ನೆಲಕ್ಕೆ ಅನುಗುಣವಾಗಿ ಹೇಗೆ ಕಥೆ ಬೆಳೆಯುತ್ತದೆ ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ತಮ್ಮ ಅನುಭವದ ವ್ಯಾಪ್ತಿಯನ್ನು ಎಲ್ಲಿಯೂ ಮೀರದೆ ತಾವು ಕಂಡು ಅನುಭವಿಸಿದ ಘಟನೆಗಳು ತಮ್ಮ ಅನುಭವದ ಚೌಕಟ್ಟಿನಲ್ಲಿ ಬಂದ ವಾಕ್ಯಗಳು ಇವರ ಕಾದಂಬರಿಯ ವಸ್ತು ಮತ್ತು ಪಾತ್ರಗಳಾಗಿರುವುದರಿಂದ ನಮಗೆ ಅರ್ಥವಾಗುತ್ತವೆ. ಇವರ ಎಲ್ಲ ಕಾದಂಬರಿಗಳಲ್ಲೂ ಹೊರ ಆವರಣದ ಚಳುವಿದೆ. ಒಳ ತೋರಣ ಇನ್ನೂ ಆಳವಾಗಿದ್ದರೆ ಹೆಚ್ಚು ಪ್ರಭಾವ ಬೀರುವ ಕಾದಂಬರಿಗಳಾಗುತ್ತಿದ್ದವು ಎನ್ನುವುದು ಇವರ ಕಾದಂಬರಿಯ ವಿಶೇಷವೆಂದರೆ ಇವರು ತಮ್ಮ ಪಾತ್ರಗಳ ಮುಖಾಂತರವಾಗಲಿ ಅಥವಾ ನೇರವಾಗಿ ಆಗಲಿ ಉಪದೇಶ ಮಾಡುವುದಿಲ್ಲ. ಈ ಕಾರಣದಿಂದಲೂ ಇವರ ಕಾದಂಬರಿಗಳು ತಮ್ಮ ಎಲ್ಲ ಕೊರತೆಗಳ ನಡುವೆಯೂ ನಮ್ಮನ್ನು ಸೆಳೆಯುತ್ತವೆ. ತಮ್ಮ ಅನೇಕ ಪಾತ್ರಗಳಲ್ಲಿ ಅವರು ತಮ್ಮನ್ನೇ ಬಯಸಿಕೊಂಡು ಬಿಟ್ಟಿದ್ದಾರೆ. ಅವರ ಬದುಕು ಅವರ ಸಾಹಿತ್ಯದ ಒಂದು ಭಾಗವೇ ಆಗಿರುವುದು ಮಾತ್ರ ತುಂಬಾ